ಮುದ್ದು ರಾಮನ ಬೆಡಗು 6ನೆಯ ಅವತಾರ 6ನೆಯ ಪ್ರಕರಣ. ಇವತ್ತು ಏನಪ್ಪ ಈ ಪ್ರಕರಣದ ಶಿರೋನಾಮೆ ಅಂದರೆ ಮೌನ ಅರಿವಿಗೆ ದಾರಿ. ಮೌನ ಅರಿವಿಗೆ ದಾರಿ. 109 ಚೌಪದಿಗಳು ಇಲ್ಲುಂಟು. ಮೌನ ಅಂದ್ರೇನು? ಸಂಸ್ಕೃತ ಶಬ್ದ, ನಾಮಪದ. ಮಾತಾಡೋಂಗಿಲ್ಲ, ಸುಮ್ಮನೆ ಇರೋದು. ಸದ್ದು ಮಾಡೋಂಗಿಲ್ಲ, ಸಪ್ಪಳ ಮಾಡೋಂಗಿಲ್ಲ, ಸುಮ್ಮನೆ ಇರೋದು. ನೀರವತೆ, ಇವೆಲ್ಲ ಮೌನದ ಅರ್ಥ. ಮೌನ ಅರಿವಿಗೆ. ಅರಿವಂದ್ರೆ ಏನಪ್ಪ? ತಿಳಿವಳಿಕೆ, ಜ್ಞಾನ, ಪ್ರಜ್ಞೆ, ಎಚ್ಚರ. ಇದು ಮೌನ. ದಾರಿ ಮಾರ್ಗ. ಮೌನ ಅರಿವಿಗೆ ದಾರಿ. ಮೌನದಿಂದಿದ್ರೆ ನಿಮಗೆ ಜ್ಞಾನ ಸಿಗುತ್ತದೆ. ನಿಮಗೆ ಪ್ರಜ್ಞೆ ಎಳಗಿರ್ತೀರಿ. ನೀವು ಮುಖ್ಯವಾಗಿ ನೀವು ಜ್ಞಾನವಂತರಾಗ್ತೀರಿ, ಜ್ಞಾನಿ ಆಗ್ತೀರಿ ಮೌನದಿಂದಿದ್ದಾಗ ಅನ್ನುವಂಥ ಅರ್ಥ ಇಲ್ಲಿದೆ. ಎಲ್ಲ ಚೌಪದಿಗಳು ಅದ್ಭುತವಾಗಿ ಮೌನದ ಮಹಾನತೆಯನ್ನು ತಿಳಿಸ್ತಾವ. ಅಧ್ಯಾತ್ಮ ಸಾಧಕರಿಗೆ ಇಲ್ಲಿರುವಂತಹ ಎಲ್ಲ ಚೌಪದಿಗಳನ್ನು ಓದಬೇಕು, ಮನನ ಮಾಡಬೇಕು, ಅದರಂತೆ ಆಚರಿಸಬೇಕು. ಆವಾಗ ಒಂದು ಅದ್ಭುತವಾದ ಭಾವ ಅವರಿಗೆ ದೊರೀತದ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಕೆಲವು ಚೌಪದಿಗಳ ವಾಚನ. ಒಬ್ಬನೇ ನೀ ಸಂಜೆ ಕಡಲ ತೀರದಿ ನಡೆಯೋ, ತೋಟದಲ್ಲಿ ಕುಳಿತು ನೀ ನೋಡು ಹೋ ಚಲುವ. ಮೌನವಂದರ ಮನೆಯೋ, ಇರು ಅಲ್ಲಿ ಹಾಯಾಗಿ. ಮೌನ ಅರಿವಿಗೆ ದಾರಿ ಮುದ್ದು ರಾಮ. ಪಕ್ವತೆಯ ಸಾಧನೆಗೆ ಏಕಾಂತ ಅನಿವಾರ್ಯ. ನೆನೆವಂತೆ ಒಂಟಿತನ ಶಾಪವೇನಲ್ಲ. ಬರಿಸದ್ದು ಎಗರಾಟ ಸಂಗೀತವಾಗುವುದೇ. ಮೌನದಲ್ಲಿ ಶಕ್ತಿ ಇದೆ ಮುದ್ದು ರಮ. ಜಾತಿ ಮತ ಸೂತಕದ ಹೊರೆಯಿಲ್ಲ ಬಲ್ಲವಗೆ. ಅರಿತವನು ಉದ್ದುದ್ದು ಮಾತನಾಡುವನೇ. ಈ ಲೋಕ ಗುದ್ದಾಟ ಕತಿ ದೂರ ನಿಜ ಯೋಗಿ. ಮೌನ ಯೋಗಿಯ ಭಾಷೆ ಮುದ್ದು ರಾಮ. ಮೌನ ಯೋಗಿಯ ಭಾಷೆ ಮುದ್ದು ರಾಮ. ಯಾರಲ್ಲಿ ಸತ್ಯನಲೆ ಶೋಧನೆಯ ಸಾಧಕರೋ, ಅರುಹಬಾರದು ಜಗಕ್ಕೆ ಮನದ ಇಂಗಿತವ. ಅವನೊಲುಮೆ ಸಾಗರದಿ ಮುಳುಗು ತಿಳುಗೇರಬೇಕು. ಮೌನ ಸಾಧನೆ ತಿರುಳೋ ಮುದ್ದು ರಾಮ. ಅರಿತೊಡನೆ ನುಡಿ ಸತ್ವ ಅರಿಯದಿರೆ ಅದೆ ಹೆಂಟೆ. ಅರಿತ ಎತ್ತರದಲ್ಲಿ ಮಾತು ಬರಿ ಮೌನ. ಓಹೋ ಹೋ ಹೋ. ಅರಿತ ಎತ್ತರದಲ್ಲಿ ಮಾತು ಬರಿ ಮೌನ. ಮರೆತರಿದೆ ಕಂದು ಕಲೆ, ಬೆರೆತರಿದೆ ಗುರು ಕರುಣೆ. ಮೌನವೇ ನಿಜ ಧರ್ಮ ಮುದ್ದು ರಮ. ಮಾತೊಂದು ಮಡುವಾಗಿ ಎನಿತು ಗದ್ದಲದಲೆಯೋ. ಏಕೋ ಮರೆಯಾಗುತ್ತಿದೆ ಮೌನದೇ ಕಾಂತ. ಒಳಗನರಿತರೆ ಅದುವೆ ಅಂತರಂಗದ ಬೆಳಕು. ಮೌನನಾದದ ಬೆರಗೋ ಮುದ್ದು ರಾಮ.
ಕುದಿತ ಮೊರೆತಗಳಿಂದ ಹೊರಬಂದು ನಿಲ್ಲದಿರೆ ಅಳವಡದು ಈ ಎದೆಗೆ ಆ ಮೌನ ರಾಗ. ನಿಶ್ಶಬ್ದ ನೆಲೆಯೊಂದೇ ಪೂರ್ಣತೆಗೆ ಆವಾಸ. ಮೌನ ಸೃಷ್ಟಿಯ ಬೆರಗು ಮುದ್ದು ರಾಮ. ಮೌನ ಸೃಷ್ಟಿಯ ಬೆರಗು ಮುದ್ದು ರಾಮ. ಕಂಪಿಯುತ್ತಿರುವೆನಾ ಎಂದರದು ಹೂವಲ್ಲ. ಬಡಬಡಿಸಿದರೆ ಆಗ ಅದು ವಚನವಲ್ಲ. ಮಾಧುರ್ಯ ಹಳಸಿದರೆ ಅದು ಗೀತೆಯಾದೀತೆ. ಮೌನ ಸಿರಿ ಸೌಂದರ್ಯ ಮುದ್ದು ರಾಮ. ಮಾತು ಬಡವಾದಾಗ ಮೌನ ಬಲವಾದಾಗ ನಿಲ್ಲುವುದು ಆವರಿಸಿ ಶಾಂತ ಧೂಪಾಗ್ನಿ. ಓಹೋ ಹೋ ಪ್ರಕ್ಷಿಪ್ತ ಲೋಕಕದ ತೆರದೀತು ಧ್ಯಾನದಲ್ಲಿ. ಪ್ರಜ್ಞೆ ಕಲಾತೀತ ಮುದ್ದು ರಮ. ಪ್ರಜ್ಞೆ ಕಲಾತೀತ ಮುದ್ದು ರಮ. ಹಣ್ಣು ಮಾಗುವವರೆಗೆ ಕಾಯ್ದು ಕುಳಿತಿರಬೇಕು. ಇಲ್ಲವೇ ಮಿಡಿಯೋಗರವನೊಪ್ಪಬೇಕಷ್ಟೇ. ಋತುಚಕ್ರ ತಿರುಗುವಿಕೆ ಮಾರ್ಪಡಿಸಲಾರೆ ನೀ. ಮೌನ ಧಾರಣೆ ಮೇಲು ಮುದ್ದು ರಮ. ನುಡಿ ಕಡಿಮೆಯಾದಷ್ಟು ಮೊಟಕು ತಪ್ಪಿನ ಮಾಲೆ. ನಂಟು ಗಂಟಾಗುವುದು ಅಧಿಕ ಮಾತಿಂದ. ಯಾವುದತು ಹಿತಮಿತವೋ ಅದರಿಂದ ಉತ್ಕರ್ಷ. ಮೌನ ಚೇತೋ ಹಾರಿ ಮುದ್ದು ರಾಮ. ಮೌನ ಚೇತೋ ಹಾರಿ ಮುದ್ದು ರಾಮ. ಜೊತೆಗಾರನಾಗುನಿ ಮೌನನೇಹಿಗನೊಡನೆ. ಮೌನವನ್ನು ಸ್ನೇಹಿತನಾಗಿ ಪ್ರಿಯ ಸ್ನೇಹಿತನಾಗಿ ಸ್ವೀಕಾರ ಮಾಡುವಂತ ಹೇಳ್ತಾರೆ ಇಲ್ಲಿ ಪೂಜ್ಯ ಶಿವಪ್ಪನವರು. ಜೊತೆಗಾರನಾಗುನಿ ಮೌನನೇಹಿಗನೊಡನೆ. ಆಗ ನೀ ಬಾಳಿನಲ್ಲಿ ಒಂಟಿಯೇನಲ್ಲ. ಸುಕ್ಕಲ ಸುಖ ಕೀಲಿ ಕೈ ಇದೆ ನಿನ್ನ ಕಿಸೆಯಲ್ಲಿ. ನೀರವತೆ ನಿಜ ಮಿತ್ರ ಮುದ್ದು ರಾಮ. ನೀರವತೆ ನಿಜ ಮಿತ್ರ ಮುದ್ದು ರಾಮ. ಯಾರೆನಿತಿ ಹಂಗಿಸಲಿ ಕೋಪ ಕಿಡಿ ಹಾರಿಸಲಿ. ಮೌನದಿಂದಿರು ನೀನು ಸಮಚಿತ್ತದಿಂದ. ಬೈದವರ ಬಾಯೊಣಗಿ ಶಾಂತರಾಗುವರವರೇ. ಮೌನದಲ್ಲಿ ಗೊದ್ದಿಲ್ಲ ಮುದ್ದು ರಾಮ. ತುಟಿಯ ಬಿಚ್ಚದೆ ಇನಿತು ನೀ ಮಾತಾಡದಿರು. ಇಷ್ಟವಾಗಲಿ ಬಿಡಲಿ ಲೋಕ ವ್ಯಾಪಾರ. ನಿನ್ನೆಣಿಕೆಯಂತೆಲ್ಲ ಸಾಗುವುದೇ ಒಂದೊಂದು. ನೀ ಹೇಳ್ದಂಗೆಲ್ಲ ಜಗತ್ತು ನಡೀತದನು? ಇಲ್ಲ. ನಿನ್ನಣಿಕೆಯಂತೆಲ್ಲ ಸಾಗುವುದೇ ಒಂದೊಂದು. ಆಚರಿಸು ನೀ ಮೌನ ಮುದ್ದು ರಮ. ಆಚರಿಸು ನೀ ಮೌನ ಮುದ್ದು ರಮ. ಹೆಚ್ಚು ಮಾತಾಡಿದರೆ ಹೆಚ್ಚು ತಪ್ಪೆಸಗುವೆಯೋ. ಆದಾಯ ಬಲು ಅಧಿಕ ಕಡಿಮೆ ಮಾತಿಂದ. ಧ್ಯಾನಿಸುತ್ತ ಕುಳಿತವರೇ ಬುದ್ಧರಾದವರಿಲ್ಲಿ. ಮೌನದಿಂದರಿವಿನಲೇ ಅರಿವಿನಲೇ ಮುದ್ದು ರಮ. ಮನದೊಂದು ಮೂಲೆಯಲ್ಲಿ ಮಾಡು ನೀ ಮೌನ ಗುಹೆ. ಅದ್ಭುತ. ಮನದೊಂದು ಮೂಲೆಯಲ್ಲಿ ಮಾಡು ನೀ ಮೌನ ಗುಹೆ. ಇದೆ ಶಾಂತಿ ನಗೆ ಚಿಲುಮೆ ಆ ತೆರಪಿನಲ್ಲಿ. ದೈವತ್ವ ಕೇಂದ್ರವಿದೆ ದಿವ್ಯ ಸಾನ್ನಿಧ್ಯದಲ್ಲಿ. ಮೌನ ಸಂತಸ ಪಯಣ ಮುದ್ದು ರಮ. ಮಾತಾಡಿ ಸೆಣಸಾಡಿ ದಿಟ ಅರಿಸಲಾರೆ ನೀ. ಸತ್ಯವನ್ನು ಗುದ್ದಾಡಿದ್ರೆ ಆಗೋದಿಲ್ಲ. ನಡೆವೊಬ್ಬನೇ ನೀನು ಸತ್ಯದ ಋಷನಕ್ಕೆ. ಉಷಯ ಉದಯದಿ ಬೆಳಕು ತರದೆ ಶಾಂತಿಯ ಮನಕ್ಕೆ.
ಮೌನ ಬಲು ಉಪಕಾರಿ ಮುದ್ದು ರಾಮ. ಅರಳಿ ಇರುವಿಕೆ ಅರಿವು ಆನಂದ ಪರಿಭಾಷೆ, ಈ ಬಾಳನಾದದಲ್ಲಿ ಅದುವೆ ನಿತ್ಯ ಪದ. ಕನಸು ಎಚ್ಚರವಿಲ್ಲ, ಸುಳ್ಳು ತೋರಿಕೆಯಿಲ್ಲ, ಮೌನದುದಯವೇ ಬೋಧಿ ಮುದ್ದು ರಾಮ. ಗೌರವಿಸು ಲೋಕವನು ಘನತೆ ನೂರ್ಮಡಿಯಾಗೆ, ತೋರು ನೀ ಅನುಕಂಪ ನೀ ಶಾಂತ ಆಗ. ವರೆಸು ನೀ ಕಣ್ಣೀರ ನೀ ಹುಣ್ಣಿಮೆ ಆಗ, ನೀ ಮೌನಿ ಸುಖಿಯಾಗ ಮುದ್ದು ರಾಮ. ಸದ್ದು ಮಾಡದೆ ಮೊಗ್ಗು ತಾನೇ ಹೂವಾಗುವುದು, ಕಂಪು ನೆರೆವುದು ಹೂವು ಇನಿತು ತೋರ್ಗೊಡದೆ. ಈ ಮಲರ ಆ ಮಲರ ಪರಿಮಳವ ಮೆಲ್ಲ ನೊಯ್ಯುವುದು ಎಲ್ಲರೂ, ಇದೆ ಹಿರಿಮೆ ಮೌನದಲ್ಲಿ ಮುದ್ದು ರಾಮ. ಬೆಳದಿಂಗಳುರುಳಲ್ಲಿ ಅಡ್ಡಾಡು ಹಾಯಾಗಿ, ಅರಿಜಗದ ವೈಶಾಲ್ಯ ನೋಡಿ ನಕ್ಷತ್ರ. ನೀರವತೆ ಮಡಿಲಲ್ಲಿ ಅನುಭಾವ ಬೆರಗಿದೆಯೋ, ಚುಂಬಿಸೋ ಮೌನವನು ಮುದ್ದು ರಾಮ. ಚುಂಬಿಸೋ ಮೌನವನು ಮುದ್ದು ರಾಮ.